ಇದು ಶುಭೋ ದಯದ ದಿವಸ ಆ ಇದು ಶುಭೋ ದಯದ ದಿವಸ ದದಿಸುದಾ ಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಮಧುವಣಿಗರನ್ನು ನೋಡುವೆನು ಮಧುವಣಿಗರನ್ನು ನೋಡುವೆನು ಮಧುವಣಿಗರನ್ನು ನೋಡುವೆನು ಮೊದದಿಂಬೆಳಗುತ್ತಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ. ಒಟ್ಟು ದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಗೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದ ಈ ನಿನ್ನ ಜಾತಿಯರ ಕಲ್ಯಾಣ ಮಂಟಪವು. ಈ ಕಲ್ಯಾಣ ಮಂಟಪದಲ್ಲಿ ದೇವ ಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸುವಂತೆ ಕಾಣುತ್ತಿರುವುದು. ಮಿಗಿಲಾಗಿ ಅಲ್ಲಿ ಕಾಣುತ್ತಿರುವ ಶಿವಭಕ್ತಿ ಶಿಖಾಮಣಿ ದಿದೀಜಿ ದೇವನೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹದ ವೈಭವವನ್ನು ಏನೆಂದು ತಾನೇ ಹೇಳಲಿ. ದಕ್ಷ ಬ್ರಹ್ಮ, ಆ ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೆಯರಿಗೆ ವಿವಾಹವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜ ಹಂಸಿನ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದೆನು ನಿಮ್ಮ ಆಶೀರ್ವಾದ ಬಲದಿಂದ. ಒಟ್ಟು ದೇವ, ಮಧುವಣಿಗರನ್ನು ಮಾತನಾಡಿಸುವೆನು. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವಿರ ಪರಮೇಶ್ವರನನ್ನು. ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು ಪ್ರಭುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನೋ ಅಥವಾ ನಿನಗೆ ಜಾಮಾತನೋ ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾನಿ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನೊಗ್ಗತೆ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಪತಿ ಆದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸು ದಕ್ಷವೀರ, ನಾನು ನಿನ್ನ ಹಿತೈಷಿ ಆದನು ನಿನ್ನ ಅಂತರಂಗವೆಂಬ ಆಲೋಚನೆಯ ಮನೆಯಲ್ಲಿ. ಎದೇಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುಧಾರ ಕಲ್ಯಾಣವನ್ನು. ಗಾನಗಂಭೀರದ ಸರದಿಯಂತೆ ಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಸಾರಲ ನಿನ್ನ ಪುತ್ರಿಯರು. ಆದ್ರೆ ಪ್ರಭುದೇವ, ಎಷ್ಟಾರ್ಥ ಪ್ರಾಪ್ತಿರಸ್ತು. ಬಾ ಬಾಲಶಂಕರ, ಬಾ. ಈ ನನ್ನ ಸುತೆಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ. ಅದಾವ ಸುತ್ತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ.
ಅವಳೇ ನನ್ನ ಕಿರಿಯ ಮಗಳು ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮನ್ನ ವಿವಾಹ ಮಂಟಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು, ಸತಿ ಆದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಹಾಮರ ಲೋಕದ ಜ್ಯೋತಿ ಆದಳ ನಿನ್ನ ಸತಿಯೆಂಬ ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿ ನೀನೇ ಭಾಗ್ಯಶಾಲಿಯು. ಧನ್ಯನಾದ ಜನಾರ್ದನ. ದಕ್ಷದೇವ, ದಕ್ಷೇಂದ್ರ ದೊರದೇರ ಗುಣ ಸಾಂದ್ರನೇ ದೇವ ದೀಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ದೊರದೇರ ಗುಣ ಸಾಂದ್ರನೇ ದೇವ ದೀಕ್ಷಾಧಿಪತಿ ದೇವನೇ. ಸುಮಾಲಯ ದ್ರಾಕ್ಷದೆಯಿಂದಲೇ ಸುಮಾಲಯ ದ್ರಾಕ್ಷದೆಯಿಂದಲೇ ಶಾಂತತೆಯ. ದಕ್ಷದೇವ, ಬ್ರಹ್ಮದೇವ, ಶಾಂಭವಿಯ ಕರುಣಿಸು ನೀನು ಶಾಂತತೆಯ. ಶಾಂಭವಿಯ ಕರುಣಿಸು ನೀ ದಕ್ಷೇಂದ್ರ ದುರದೇರ ಗುಣ ಸಾಂದ್ರನೇ ದೇವ ದೀಕ್ಷಾಧಿಪತಿ ದೇವನೇ. ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ನಾಶಾಗಿನಿಯ ದಕ್ಷದೇವ, ಬ್ರಹ್ಮದೇವ, ಬಾಸುರದಿ ಭಾವಿಸಿ ನೋಡಿ. ಬಾಸುರದಿ ಬಾಸುರದಿ ಭಾವಿಸಿ ನೋಡಿ. ಬಾಸುರದಿ ಬಾಸುರದಿ ಭಾವಿಸಿ ನೋಡಿ. ದಕ್ಷೇಂದ್ರ ದೊರದೇರ ಗುಣ ಸಾಂದ್ರನೇ ದೇವ ದೀಕ್ಷಾಧಿಪತಿ ದೇವನೇ. ಪತಿದೇವನೇ ಪತಿದೇವನೇ. ದಕ್ಷದೇವ, ನಿನ್ನ ಸತಿಯ ಸತಿ ಎಂಬ ಲೋಕಮಾತೆ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಈ ಶಿವಶಕ್ತಿಯಲ್ಲಿ ಅರಳಿಸಿದ ನೀನೇ ಪುಣ್ಯಶಾಲಿ. ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮಗಳ ಕರುಣೆಯಿಂದ. ಬ್ರಹ್ಮನ ಮಾತನ್ನು ಕೇಳಿದೆ ಆಚಾರ ಬ್ರಹ್ಮ. ಕರುಣೆ ಏನು? ಆಕಾಶದ ತುಂತೂರು ಮಳೆಯಂತೆ ಆ ಕರುಣೆಯು ನಿಮ್ಮಿಂದ ಹೊರಬೀಳಬೇಕು ಈ ಗಂಧರ್ವರಿಗೆ. ಹೌದು. ಎಲೈ ಗಂಧರ್ವಪತಿ ಆದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತೆನ್ನ ಮನಸಾಸೆ ಪದ್ಮದೇವಿಯಲ್ಲಿ. ಅದಾವ ಸಂಬಂಧವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಲಿದಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದ ಆಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದ ಆಸೆ ಎಂಬ ದಿವ್ಯ ಪೀಠದ ಮೇಲೆ. ಮಧುವಣಿಗನಾಗು ಚಂದ್ರಮ್ಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀ ತಾನೇ ಕರುಣಿಸಬೇಕು ದಕ್ಷದೇವ. ಜಾ ಮಾತನಾಗು ದಕ್ಷ ಲೋಕದಲ್ಲಿ ಕುಮದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ. ಅಲ್ಲದೆ ನನ್ನ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಕುಡಿವರಿ ತೆನ್ನ ಮನದ ಆಸೆ ಮಂದಾರವಲ್ಲಿ ಅಸುರಂಬ ತೆರನಂತೆ
ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು? ಪ್ರಾಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನ್ನ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನ ಧರ್ಮವಿರಬೇಕು, ಅಲ್ಲದೆ ದಗದಗಿಸಲ್ ಕಾಲಾಗ್ನಿಯಂ ದಗದಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಶೂಲದಿನ್ ಆ ದಗದಗಿಸುವಿ ದಕ್ಷ ವೀರನ ದಗದಗಿಸುವಿ ದಕ್ಷ ವೀರನ ಧರಿಸುನಿ ಗಾಢ ಪ್ರತಿಜ್ಞೆಯಂ ಸೈರಿಸುನಿ ಕುಮುದ ಮಿತ್ರ. ಇದೇ ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷದೇವ, ದೇವದೇವನಾದ ಪರಶಿವನನ್ನು ಜಾಮಂತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಯಾರಿಗೆ ಕೃತಜ್ಞತೆ? ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಏ ಜನಾರ್ದನ, ನಿನ್ನ ಮಾಯಾ ಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ಭೃಗುವೀರನಿಗೆ ದಕ್ಷ, ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಹೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲವು ಸಮೀಪಿಸಿತು. ನಾಗಸರ್ಪದ ರತ್ನದೆಡೆಯಂತೆ ದೇವನಾರಿಯರು ಆರತಿಯನ್ನು ನೀಡಿದು ಶಿವಸತಿಯರ ವಿವಾಹವನ್ನು ಹಾರೈಸುತ್ತಿರುವರು. ಎಲ್ಲರೂ ಕಲ್ಯಾಣ ಮಂಟಪದಲ್ಲಿ ಶಾಂತತೆಯಿಂದ ವರ್ತಿಸಿ. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಋಷಿ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಸೌಭಾಗ್ಯಶಾಲಿನೇರೆ, ಮಧುವಣ ಗೀತಿಯರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಪರಿಶೋಭಿಸುತ್ತಿರುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊಳ್ಳಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತೆ.
ಮೋದ ಪರಮ ವಿನೋದ ಮಧುರ ಸುರ ಸಮುದಯಮು ಮೋದ ಪರಮ ವಿನೋದ ಮಧುರ ಸುರ ಸಮುದಯಮು ಈ ತನುಜಯರ ಮಮತಿ ಸುರ ಮಾಲೆಗಳ ಗರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯಮು ಸುಂದರ ಹರಿಹರ ವಸುಂದರ ಸುಧಾಕರ ಭೃಗುವರದ ದಿನಿಕರ ಮಂದಿರ ದಿನಕರ ಪೊಳೆವ ಸಕಲ ಕಲ ಧರ ಕರಮೆಸೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಯಂ ಪ್ರಾರ್ಥಿಸುವ ಸುರ ಮಧುವಣಿಗರ ಶಿಬಿರ ಪ್ರಾರ್ಥಿಸುವ ಸುರ ಮಧುವಣಿಗರ ಶಿಬಿರ ಗಜದುರ್ಗ ವಿಧ ವಿಧ ತೆರೆ ಮಧುರ ಭುವಿಯೊಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸಲಿರುವ ತರ ಸುರ ಸುಮಧುರ ನಿಲಯವಿದು ಮನಗೆ ಮುದವ ಕೊಡುವ ಸಮುದ ಪರಿಮಳ ವಿರಾಜಿಸುವ ಮಹಾರಥಿ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯಮು ಮೋದ
ಮಂದಾಕಿನಿ ಸಲಿಲ ಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥಾಯ ಮಂದಾರ ಪುಷ್ಪ ಬಹುಳ ಪುಷ್ಪ ಸುಪೂಜಿತಾ ತಸ್ಮೈ ಕಾಲಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಮಹಾದೇವ ಶಂಭೋ ಮಹಾದೇವ. ನೀಲಕಂಠ ಚಂದ್ರಮೌಳಿ ಭಸ್ಮಲೇಪಿತ ಶಂಕರ ಹೇ ಗಿರೀಶ ಶೂಲಪಾಣಿ ಪಾರ್ವತಿ ಪರಮೇಶ್ವರ ಪಾರ್ವತಿ ಪರಮೇಶ್ವರ. ನೀಲಕಂಠ ಚಂದ್ರಮೌಳಿ ವೃಷಭವಾಹನ ಸರ್ಪಭೂಷಣ ವ್ಯಾಘ ಚರ್ಮ ವರದರ ಮಹಾದೇವ ಮಹಾದೇವ. ವೃಷಭವಾಹನ ಸರ್ಪಭೂಷಣ ವ್ಯಾಘ ಚರ್ಮ ವರದರ ಶೂಲಹಸ್ತ ಪಾಲನೇತ ಹಸ್ತ ಪಾಲನೇತ ಮೂಜಗವಂದ್ಯ ಮುರಹರ ಮೂಜಗವಂದ್ಯ ಮುರಹರ. ನೀಲಕಂಠ ಚಂದ್ರಮೌಳಿ ಭಸ್ಮಲೇಪಿತ ಶಂಕರ ಹೇ ಗಿರೀಶ ಶೂಲಪಾಣಿ ಪಾರ್ವತಿ ಪರಮೇಶ್ವರ ಪಾರ್ವತಿ ಪರಮೇಶ್ವರ. ನೀಲಕಂಠ ಚಂದ್ರಮೌಳಿ ಮಹಾದೇವ ಶಂಭೋ ಮಹಾದೇವ. ದಕ್ಷ ಸುತೆಯರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅವರಲ್ಲಿ ಚಂದ್ರಮನು ತನ್ನ ಅನೇಕ ಪತ್ನಿಯರನ್ನು ಚಂದ್ರ ಲೋಕಕ್ಕೆ ಕಳುಹಿಸಿ ಅವರಲ್ಲಿ ಬಹು ಸುಂದರಿಯಾದ ರೋಹಿಣಿಯೊಡನೆ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಕ್ಕಾಗಿ ಹೊರಟಿರುವರು. ಎಲ್ಲ ಸುತೆಯರಲ್ಲಿಯೂ ಸಮಾನ ಧರ್ಮ ಪ್ರೇಮದಿಂದಿರಬೇಕೆಂದು ಆಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಶಂಭೋ ಮಹಾದೇವ. ಡಂ ಡಂ ಡಮರುಗದ ನಿಶ್ಚಲ ದುಂಡಿ ವಿನಾಯಕ ಸೇವ ಶಿವ. ಡಂ ಡಂ ಡಮರುಗಧರಣಿ ನಿಶ್ಚಲ ದುಂಡಿ ವಿನಾಯಕ ಸೇವ ಶಿವ. ಸ್ಥಾವರ ಜಂಗಮ ಭುವನ ವಿಚಕ್ರನ ಭಾವುಕ ಮುನಿವರ ಸೇವ ಶಿವ. ಯತಿವರ ಹೃದಯ ನಿವಾಸಿ ಧನಸ್ವರ ವಿಧಿ ವಿಶ್ಲಾದಿ ಸುರೇಶ ಶಿವ. ಪನ್ನಗ ಭೂಷಣ ಪಾರ್ವತಿ ನಾಯಕ ಪರಮಾನಂದ ಪರೇಶ ಶಿವ ಪರೇಶ ಶಿವ ಪರೇಶ ಶಿವ.